ನ್ಯೂಸ್ ಹೆಡ್ ಕ್ವಾರ್ಟರ್ಸ್ ಗೆ ಸ್ವಾಗತ. ನಾನು ಜಾನ್ವಿ. ಮೊದಲಿಗೆ ಹೆಡ್ಲೈನ್ಸ್. ರಾಜ್ಯದ ಮೇಸಲಾತಿ ಕಗ್ಗಂಟು ಬಿಡದ ಬಿಜೆಪಿ ವರಿಷ್ಠರು ಅವಶ್ಯಕತೆ ಇದ್ದವರಿಗೆ ನ್ಯಾಯಯುತ ರಿಸರ್ವೇಷನ್ ಗೆ ಸಲಹೆ. ದೆಹಲಿಯಿಂದ ಮರಳಿದ ಬಳಿಕ ಸರ್ವಪಕ್ಷ ಸಭೆಗೆ ಸಿಎಂ ನಿರ್ಧಾರ. ಬೊಮ್ಮಾಯಿ ಹೊತ್ತು ತರುವ ಸಿಹಿ ಸಂದೇಶ ನಿರಾಸೆ. ಸಂಪುಟ ವಿಸ್ತರಣೆ ಆಗೋದು ಈ ಬಾರಿ ಡೌಟ್. ಹೈಕಮಾಂಡ್ಗೆ ಪ್ರದೇಶವಾರು ಜಾತಿವಾರು ಪಟ್ಟಿ ಸಲ್ಲಿಸಿದ ಸಿಎಂ. 2023 ರಲ್ಲಿ ಹಳೆ ಮೈಸೂರು ಭಾಗದ ಮೇಲೆ ಕಣ್ಣು. ಮಂಡ್ಯದಲ್ಲಿ ಕಮಲ ಅರಳಿಸಲು 30ಕ್ಕೆ ಅಮಿತ್ ಶಾ ಎಂಟ್ರಿ. ಮತ ಪ್ರಚಾರಕ್ಕೆ ಜನವರಿ 12 ರಂದು ಮೋದಿ ದಂಡಯಾತ್ರೆ. ಮಂಗಳೂರಿನ ಕುಕ್ಕರ್ ಬೆನ್ನಲ್ಲೇ ಹಾಸನದಲ್ಲಿ ಮಿಕ್ಸರ್ ಸ್ಫೋಟ. ಕೊರಿಯರ್ ಶಾಪ್ನಲ್ಲಿ ಚೆಕ್ ಮಾಡುವಾಗ ಸಿಡಿದ ಮಿಕ್ಸಿ. ಬೋರ್ವನಿಗೆ ಗಾಯ. ಪೊಲೀಸರಿಂದ ಪರಿಶೀಲನೆ. ಚೀನಾದಲ್ಲಿ ಸಾವಿನ ಬಿರುಗಾಳಿ ಎಬ್ಬಿಸಿದ ಕೊರೋನಾ. ಐಸಿಯುಗಳು ಫುಲ್. ಅಂತ್ಯ ಸಂಸ್ಕಾರಕ್ಕೆ ಕ್ಯೂ. ನಾಗರಿಕರ ರಕ್ಷಣೆಗೆ ಮೊದಲ ಬಾರಿಗೆ ಕರೆ ಕೊಟ್ಟ ಜಿನ್ಪಿಂಗ್. ದೇಶದ 4 ರಾಜ್ಯಗಳಿಗೆ ಮಹಾಮಾರಿ ಎಂಟ್ರಿ. ದೇಶದ ಮತ್ತಿಬ್ಬರಲ್ಲಿ BF.7 ಸೋಂಕು ಪತ್ತೆ. ಕೋಲ್ಕತ್ತಾ ವಿಮಾನ ನಿಲ್ದಾಣದಲ್ಲಿ ಪಾಸಿಟಿವ್ ಕೇಸ್. ದೇಶಾದ್ಯಂತ ಕೋವಿಡ್ ಹೊಸ ತಳಿ ಹಾವಳಿಯ ಭೀತಿ. ರಾಜ್ಯದ ಬಾಗಲಕೋಟೆ ಹಾವೇರಿ ಆರೋಗ್ಯ ಇಲಾಖೆ ಸಿದ್ಧತೆ. ಜಿಲ್ಲಾಸ್ಪತ್ರೆಗಳಲ್ಲಿ ಆಕ್ಸಿಜನ್ ಪೂರೈಕೆ. ಬೆಡ್ ಐಸಿಯು ವ್ಯವಸ್ಥೆ. ರಾಜ್ಯದ ಪ್ರವಾಸಿ ತಾಣಗಳಲ್ಲಿ ಜನವೋ ಜನ. ಕಡಲ ತೀರಗಳಲ್ಲಿ ಕೊರೋನಾ ರೂಲ್ಸ್ ಪಾಲಿಸಲು ವ್ಯಾಪಾರಿಗಳ ಮನವಿ. ವಿಜಯಪುರದ ಗೋಳಗುಮ್ಮಟಕ್ಕೆ ಮಾಸ್ಕ್ ಧಾರಿಗಳಿಗೆ ಮಾತ್ರ ಪ್ರವೇಶ. ಮಾನವ ಸಂಕುಲಕ್ಕೆ ಕಂಟಕ ತಂದಿಟ್ಟ ಕೊರೋನಾ ಮಹಾಮಾರಿ. ಜಾನುವಾರುಗಳ ರಕ್ತ ಹೀರುತ್ತಿದೆ. ಚರ್ಮಗಂಟು ಕ್ರೂರಿ. ತುಮಕೂರಿನಲ್ಲಿ ಮತ್ತಷ್ಟು ಹೆಚ್ಚಾಯಿತು ಲಂಪಿ ಸ್ಕಿನ್ ಹಾವಳಿ. ಕಲ್ಪತರು ನಾಡು ತುಮಕೂರಿಗೆ ಮತ್ತೆ ದಳಪತಿ ಎಂಟ್ರಿ. ಜಿಲ್ಲೆಯ 6 ಕ್ಷೇತ್ರಗಳಲ್ಲಿ ಸಾಗಲಿದೆ ಪಂಚರತ್ನ ಯಾತ್ರೆ. ರಾತ್ರಿ ಬಾಣಸಂದ್ರದಲ್ಲಿ HDK ಗ್ರಾಮ ವಾಸ್ತವ್ಯ. ಗರಡಿ ಬಂತು, ಹುಲಿ ಬಂದ್ರೂ ಈ ಹುಲಿ ಹೆದರಲ್ಲ. ಕೋಲಾರದಿಂದ ಸಿದ್ದು ಸ್ಪರ್ಧೆ ಸದ್ದಿಗೆ ವರ್ತೂರು ಟಾಂಗ್. ಕಾಂಗ್ರೆಸ್ ರೀತಿ 2 ಲಕ್ಷ ಕೊಟ್ಟು ಟಿಕೆಟ್ಗೆ ಅರ್ಜಿ ಹಾಕಲ್ಲ ಎಂದು ಕಿಡಿ. ಯಾರೇ ಸ್ಪರ್ಧಿಸಿದ್ರೂ ಗೆಲ್ಲುವ ಸವಾಲೊಡ್ಡಿದ ಇಕ್ಬಾಲ್ ಅನ್ಸಾರಿ. ಕ್ಷೇತ್ರದಲ್ಲಿ ಹಿಂದೂ ಅಲೆ. HR ಶ್ರೀನಾಥ್ ವಾದ. ಗಂಗಾವತಿ ಟಿಕೆಟ್ಗಾಗಿ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಸ್ಫೋಟ. ಟ್ರಾಫಿಕ್ ಸಮಸ್ಯೆಗೆ ಮುಕ್ತಿ ಕಾಡಿಸಲು ಬಿಬಿಎಂಪಿ ಪ್ಲಾನ್. ಟಿ ಚೌಡಯ್ಯ ರಸ್ತೆಯಿಂದ 18ನೇ ಕ್ರಾಸ್ ತನಕ ಮೇಲ್ಸೇತುವೆಗೆ ಯೋಜನೆ. 40 ಮರ ತೆರವುಗೊಳಿಸಲು ಮುಂದಾಗಿದ್ದಕ್ಕೆ ಜನಾಕ್ರೋಶ. ಸೂಕ್ತ ಬಸ್ ವ್ಯವಸ್ಥೆ ಇಲ್ಲದೆ ಪರದಾಟ. ವಿದ್ಯಾಭ್ಯಾಸಕ್ಕೆ ತೆರಳುವ ಸಾವಿರಾರು ವಿದ್ಯಾರ್ಥಿಗಳಿಗೆ ಸಂಕಷ್ಟ. ಕುಣಿಗಲ್ ಬಸ್ ನಿಲ್ದಾಣದಲ್ಲಿ ಸ್ಟೂಡೆಂಟ್ಸ್ ಪ್ರೊಟೆಸ್ಟ್. ರಸ್ತೆ ದುರಸ್ತಿಯಾಗಿ 1 ದಿನವೂ ಕೂಡ ಕಳೆದಿಲ್ಲ. ಕಳಪೆ ಕಾಮಗಾರಿಯಿಂದ ಕಿತ್ತು ಬಂದ ಡಾಂಬರು. ಗುತ್ತಿಗೆದಾರನ ವಿರುದ್ಧ ಚಿಕ್ಕಮಗಳೂರು ನಿವಾಸಿಗಳ ಆಕ್ರೋಶ. ಕೊಪ್ಪಳದಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಅನ್ನಭಾಗ್ಯದ ಅಕ್ಕಿ. ಖಚಿತ ಮಾಹಿತಿ ಮೇರೆಗೆ ಗೋದಾಮಿನ ಮೇಲೆ ತಹಶೀಲ್ದಾರ್ ದಾಳಿ. 70 ಕ್ವಿಂಟಾಲ್ಗೂ ಅಧಿಕ ಬಡವರ ಅಕ್ಕಿ ವಶ. ತರೀಕೆರೆಯಲ್ಲಿ ಸರ್ಕಾರಿ ನೌಕರರ ಅದ್ದೂರಿ ಕ್ರೀಡಾಕೂಟ. ಹಾಡು ಹಾಡೋ ಕಾರ್ಯಕ್ರಮದಲ್ಲಿ ರಂಜಿಸಿದ ಚಿಕ್ಕಮಗಳೂರು ಜಿಲ್ಲಾಧಿಕಾರಿ. ಡಿಸಿ ಸಾಂಗ್ಗೆ ಟಪಾಂಗುಚಿ ಸ್ಟೆಪ್ಸ್ ಹಾಕಿದ ನೌಕರರು. ಆಳ್ವಾಸ್ನಲ್ಲಿ ಸ್ಕೌಟ್ಸ್ ಗೈಡ್ಸ್ನ ಅದ್ದೂರಿ ಜಾಂಬೂರಿ. ವಿದ್ಯಾಗಿರಿಯಲ್ಲಿ ಇತಿಹಾಸ ಸೃಷ್ಟಿಸಿದ ಅದ್ಭುತ ಉತ್ಸವ. ನೆನಪಿನ ಹೊತ್ತಿಗೆ ಸುತ್ತಿಕೊಂಡು ಹೊರಟ ವಿದ್ಯಾರ್ಥಿಗಳು. ಮರಗಟ್ಟುವ ಚಳಿಯಿಂದ ನಡುಗುತ್ತಿದೆ ಉತ್ತರ ಭಾರತ. ದಟ್ಟ ಮಂಜಿನ ವಾತಾವರಣದಿಂದ ಅಪಘಾತಗಳು ಏರಿಕೆ. ಆಗ್ರಾ ಜೈಪುರ ಹೆದ್ದಾರಿಯಲ್ಲಿ ಭೀಕರ ಸರಣಿ ಆಕ್ಸಿಡೆಂಟ್. ಜ
G20 ಅಧ್ಯಕ್ಷ ಭಾರತ ಶಾಂತಿ ಸೂತ್ರದ ಅನುಷ್ಠಾನಕ್ಕೆ ಮುಂದಾಗಲಿ ವಿಶ್ವಸಂಸ್ಥೆಯಲ್ಲಿ ನೀಡಿದ ಬೆಂಬಲಕ್ಕಾಗಿ ಉಕ್ರೇನ್ ಧನ್ಯವಾದ ಪ್ರಧಾನಿ ಮೋದಿ ಜೊತೆ ಜೆಲಾನ್ಸ್ಕಿ ಫೋನ್ ಸಂಭಾಷಣೆ ಗುಜರಾತ್ ಕೋಸ್ಟ್ ಗಾರ್ಡ್ ಬಳಿ ಪಾಕ್ ದೋಣಿ ಪ್ರತ್ಯಕ್ಷ 300 ಕೋಟಿ ಮೌಲ್ಯದ 40 ಕೆಜಿ ಡ್ರಗ್ಸ್ 6 ಪಿಸ್ತೂಲ್ ವಶಕ್ಕೆ 18 ತಿಂಗಳಲ್ಲಿ ಅತಿ ದೊಡ್ಡ ಭೇಟಿಯಾಡಿದ ಭಯೋತ್ಪಾದನಾ ನಿಗ್ರಹ ದಳ